ನೀಡ್ಸಾ ಪಬ್ಲಿಕ್ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ 4 ಇಂಟ್ರೆಸ್ಟಿಂಗ್ ಮೊಬೈಲ್ ಫೋನ್ಸನ್ನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹೌದು, MTR ಕಡೆಯಿಂದ ಒಂದು 4 ಡಿಫ್ರೆಂಟ್ ಆದ ಒಂದು ಇಂಟ್ರೆಸ್ಟಿಂಗ್ ಇರತಕ್ಕಂಥ ಮೊಬೈಲ್ ಫೋನ್ಸನ್ನು ನಿಮಗೆ ಪರಿಚಯ ಮಾಡೋಕ್ಕೆ ಅಂತ ಕಳಿಸ್ಕೊಟ್ಟಿದ್ದಾರೆ. ಒಂದು ಫೆರರಿ ಕಾರ್ ಸೇಫಲ್ಲಿ ಇದ್ರೆ, ಮತ್ತೊಂದು ಕೀ ಸ್ಟೈಲಲ್ಲಿ ಇರುವಂಥದ್ದು, ಮತ್ತೊಂದು ಬನಾನಾ ಸೇಫ್ನಲ್ಲಿ ಒಂದು ಮೊಬೈಲ್ ಫೋನ್ ಇರುವಂಥದ್ದು. ನಿಮ್ಮ ಮನೆಗೆ ನೀವೇನಾದರೂ ಒಂದು ಬೇಸಿಕ್ ಹ್ಯಾಂಡ್ಸೆಟನ್ನು, ಕಲರ್ ಹ್ಯಾಂಡ್ಸೆಟನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ನೀವು ಡಿಫ್ರೆಂಟ್ ಆಗಿರತಕ್ಕಂಥ ಇಂಟ್ರೆಸ್ಟಿಂಗ್ ಗ್ಯಾಡ್ಜೆಟನ್ನು ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಈ ಒಂದು ಮೊಬೈಲ್ ಫೋನ್ಸ್ಗಳು ಸಹಿತ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ ಅಂತಂದರೆ ಈ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡತಕ್ಕಂಥ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನೇರವಾಗಿ ನಿಮ್ಮ ಮೊಬೈಲ್ ಫೋನ್ಗೆ ಬರುತ್ತೆ. ಓಕೆ, ಮೊದಲನೇದಾಗಿ ಈ ಒಂದು ಎಲ್ಲಾ ಮೊಬೈಲ್ ಫೋನ್ಸ್ ಒಂದು ಸ್ಪೆಸಿಫಿಕೇಶನ್ ಒಂದೇ ಆಗಿರುವಂತದ್ದು. ಹೌದು, ಎಲ್ಲಾ ಫೋನ್ಸ್ ನಲ್ಲಿ ಸೇಮ್ ಸ್ಪೆಸಿಫಿಕೇಶನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಏನೆಲ್ಲ ಒಂದು ಸ್ಪೆಸಿಫಿಕೇಶನ್ ಇದೆ ಅಂತ ನೋಡೋದಾದ್ರೆ, ಸೊ ಈ ಒಂದು ಮೊಬೈಲ್ ಫೋನ್ಸ್ ಗಳಲ್ಲಿ 1.77 ಇಂಚಸ್ ನ ಒಂದು ಕಲರ್ ಡಿಸ್ಪ್ಲೇ ಇರುವಂತದ್ದು, ಹೈ ರೆಸಲ್ಯೂಷನ್ ಕ್ಯಾಮೆರಾ ಕೊಟ್ಟಿದ್ದಾರೆ, MP3 ಮತ್ತು MP4 ಪ್ಲೇಯರ್ ಇರುವಂತದ್ದು, ಬಿಲ್ಟ್ ಇನ್ FM ರೇಡಿಯೋ ಇರುವಂತದ್ದು, ಫ್ಲಾಶ್ ಕಾರ್ಡ್ ಮತ್ತು ಅಪ್ ಟು 32 GB ವರೆಗೂ ಕಾರ್ಡ್ ಅನ್ನ ಹಾಕಬಹುದು. ವಾಯ್ಸ್ ಕಾಲ್ ರೆಕಾರ್ಡಿಂಗ್ ಆಪ್ಷನ್ ಅನ್ನ ಈ ಎಲ್ಲಾ ಮೊಬೈಲ್ ಫೋನ್ಸ್ ನಲ್ಲಿ ಕೊಟ್ಟಿರುವಂತದ್ದು. ಸೊ ಇನ್ನ ಎಲ್ಲಾ ಫೋನ್ಸ್ ನಾನು ಒಟ್ಟಿಗೆ ಅನ್ಬಾಕ್ಸಿಂಗ್ ಮಾಡ್ತೀನಿ. ಎಲ್ಲಾ ಬಾಕ್ಸ್ ನಲ್ಲಿ ನಮಗೆ ಮೊಬೈಲ್ ಫೋನ್ ಜೊತೆಗೆ ಒಂದು ಬ್ಯಾಟ್ರಿ ಮತ್ತೆ ಇದನ್ನ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜರ್ ನ ಇಲ್ಲಿ ಕೊಟ್ಟಿರೋದು ನಿಮಗೆ ಕಾಣ್ತಾ ಇರುವಂತದ್ದು. ಓಕೆ, ಈಗ ಫೆರರಿ ಕಾರ್ ಡಿಸೈನ್ ಇರತಕ್ಕಂಥ ಮೊಬೈಲ್ ಫೋನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಮಗೆ ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇರುವಂತದ್ದು. ಇದು ನೋಡಿದ ತಕ್ಷಣ ಖಂಡಿತವಾಗ್ಲೂ ನಮ್ಗೆ ಇದು ಮೊಬೈಲ್ ಫೋನ್ ಅಂತ ಅನ್ಸೋದಿಲ್ಲ, ಆಯ್ತಾ? ಏನೋ ಒಂದು ಮಕ್ಕಳ ಒಂದು ಆಟ ಆಡೋಕ್ಕೆ ತಗೊಂಡು ಬಂದ ಕಾರ್ನ ಅನ್ಸುತ್ತೆ ನಮಗೆ ಖಂಡಿತವಾಗ್ಲೂ. ಇದ್ರ ಹಿಂದ್ಗಡೆ ಇರತಕ್ಕಂಥ ಏನು ವೀಲ್ಸ್ ಇದೆಯಲ್ಲ, ವೀಲ್ಸ್ ಬಟನ್ ಒಂದ್ಸರಿ ಪ್ರೆಸ್ ಮಾಡಿದ್ರೆ ಈ ರೀತಿಯಾಗಿ ಲೈಟಿಂಗ್ಸ್ ಆನ್ ಆಗುತ್ತೆ ಇದರಲ್ಲಿ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋದಾದ್ರೆ, ಜಸ್ಟ್ ನಾವು ಇಲ್ಲಿ ಫ್ಲಿಪ್ ಅಪ್ ಮಾಡಿದ್ವಿ ಅಂತಂದ್ರೆ ಈ ರೀತಿಯಾಗಿ ಮೊಬೈಲ್ ಫೋನ್ ಆಗಿದ್ದು ನಮಗೆ ಕಾಣಿಸುತ್ತೆ. ನೋಡ್ತಾ ಇದ್ರಲ್ಲ, ಇದು ಅನ್ಲಾಕ್ ಸಹಿತ ಆಯ್ತು ಇದು. ಸೊ ಇದೊಂದು ಕಲರ್ ಹ್ಯಾಂಡ್ಸೆಟ್, 1.7 ಇಂಚಸ್ ನಮ್ಮದು ಸ್ಕ್ರೀನ್ ಇದರಲ್ಲಿ ಇರುವಂಥದ್ದು, ಅಪ್ ಟು 32 GB ವರೆಗೂ ಕಾರ್ಡನ್ನು ಸಹಿತ ಹಾಕ್ಬೋದು. ವಾಯ್ಸ್ ಕಾಲ್ ರೆಕಾರ್ಡ್ ಸಹಿತ ಇದರಲ್ಲಿ ಕಾಲ್ ರೆಕಾರ್ಡಿಂಗ್ ನಾವು ಮಾಡ್ಬೋದು ಇದರಲ್ಲಿ. ಸೊ ಇಷ್ಟೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ನೀವೇನಾದರೂ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಗ್ಯಾಡ್ಜೆಟನ್ನು ಪರ್ಚೇಸ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ, ಅಥವಾ ಯಾರಾದರೂ ಈ ರೀತಿ ಒಂದು ಬೆಸ್ಟ್ ಗ್ಯಾಡ್ಜೆಟನ್ನು, ಇಂಟ್ರೆಸ್ಟಿಂಗ್ ಗ್ಯಾಡ್ಜೆಟನ್ನು ನೀವು ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. 1800 ರೂಪಾಯಿ ಬಜೆಟ್ನಲ್ಲಿ ಇದು ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ಇದನ್ನು ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ, ಇಂಟ್ರೆಸ್ಟ್ ಇತ್ತು ಅಂತಂದರೆ, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ಈಗ ಇದನ್ನು ಹೊರತುಪಡಿಸಿದ್ರೆ ನೆಕ್ಸ್ಟ್ ನಮ್ಮ ಹತ್ರ ಒಂದು ಕೀ ಸ್ಟೈಲಲ್ಲಿ ಇರ್ತಕ್ಕಂಥ, ಕಾರ್ ಕೀ ಸ್ಟೈಲಲ್ಲಿ ಇರ್ತಕ್ಕಂಥ, ಕಾರ್ ರಿಮೋಟ್ ಸ್ಟೈಲಲ್ಲಿ ಇರ್ತಕ್ಕಂಥ ಮತ್ತೊಂದು ಡಿವೈಸ್ ಇರುವಂಥದ್ದು. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಒಂದು ಶೇಪ್ ನಮಗೆ ಇಲ್ಲಿ ಸಿಗುತ್ತೆ. ಇದನ್ನು ನಾವು ಕೀ ಚೈನ್ ಆಗಿ ಸಹಿತ ಯೂಸ್ ಮಾಡ್ಬೋದು. ನೋಡ್ತಾ ಇದ್ರೆ ಸೇಮ್ ಕಾರ್ ರಿಮೋಟ್ ಥರನೇ ಇದೆ. ಒಂದು ಅನ್ಲಾಕ್ ಬಟನ್ ಇದೆ, ಲಾಕ್ ಬಟನ್ ಕೊಟ್ಟಿದ್ದಾರೆ, ಆಮೇಲೆ ಕಾರ್ ಒಂದು ಆಪ್ಷನ್ ನಮಗೆ ಇದರಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ನಾವು ಜಸ್ಟ್ ಮತ್ತೆ ಇದು ಫ್ಲಿಪ್ ಅಪ್ ಮಾಡಿದ್ವಿ ಅಂತಂದರೆ ನೋಡ್ತಾ ಇದ್ರಲ್ಲ, ಸೊ ಈ ರೀತಿಯಾಗಿ ಇದು ಸಹಿತ ಫೋನ್ ಶೇಪಲ್ಲಿ ನಮಗೆ ಇದು ಗೊತ್ತಾಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಫೋನ್ಸ್ಗಳು ಒಂದೇ ಸೇಮ್ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಇದರ ಕಾಸ್ಟ್ ಬಂದ್ಬಿಟ್ಟು ನಮಗೆ 1400 ರೂಪಾಯಿ ಬಜೆಟ್ನಲ್ಲಿ ನಮಗೆ ಇದು ಸಿಗ್ತಾ ಇರುವಂಥದ್ದು. ಇದನ್ನು ಸಹಿತ ನೀವು ಯಾರಿಗಾದರೂ ಗಿಫ್ಟ್ ಮಾಡ್ತೀರಾ ಅಂತಂದರೆ, ಅಥವಾ ಒಂದು ಇಂಟ್ರೆಸ್ಟಿಂಗ್ ಗ್ಯಾಜೆಟ್ ಕಲೆಕ್ಷನ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ರೆ ಅದ್ರ ಮೂಲಕ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದನ್ನು ಹೊರತುಪಡಿಸಿದ್ರೆ ನಮ್ಮ ಹತ್ರ ಮತ್ತೊಂದು ಬನಾನಾ ಶೇಪಲ್ಲಿ ಇರ್ತಕ್ಕಂಥ ಒಂದು ಕಲರ್ ಹ್ಯಾಂಡ್ಸೆಟ್ ಇರುವಂಥದ್ದು. ನೋಡ್ತಾ ಇದ್ರಲ್ಲ, ಸೊ ಒಂಥರ ಜಾತ್ರೆ ಕಲರ್ ಇದೆ ಇದು, ಆಯಿತಾ? ನಿಮ್ಮ ಮನೆಯಲ್ಲಿ ಏನಾದರೂ ಪೇರೆಂಟ್ಸ್ಗೆ ಅಥವಾ ನಿಮ್ಮ ಮನೇಲಿ ಇಡೋಕ್ಕೆ ಒಂದು ಕಲರ್ ಹ್ಯಾಂಡ್ಸೆಟನ್ನು ನೋಡ್ತಾ ಇದ್ದೀರಾ ಅಂತಂದರೆ, ಕ್ಯಾಮ್ರಾ ಇರೋ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, MP3 ಮತ್ತು MP4 ಪ್ಲೇಯರ್ ಇರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಸೇಮ್ ಎಲ್ಲ ಸ್ಪೆಸಿಫಿಕೇಶನ್ ಇದರಲ್ಲೂ ಸಹಿತ ಇರುವಂಥದ್ದು. ಇಂಟ್ರೆಸ್ಟ್ ಇದ್ದರೆ ಬಿಡದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದರ ಮೂಲಕ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಓಕೆ, ಕೊನೆಯದಾಗಿ MTR 312 ಎನ್ನುವಂಥ ಒಂದು ಮಾಡೆಲ್ನ ಒಂದು ಬೇಸಿಕ್ ಮೊಬೈಲ್ ಫೋನ್ ಇದಾಗಿರುವಂಥದ್ದು, ಬೇಸಿಕ್ ಮಲ್ಟಿಮೀಡಿಯಾ ಫೋನ್ ಇದಾಗಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಯಲ್ಲಿ ಪೇರೆಂಟ್ಸ್ಗೆ ಅಥವಾ ಮನೆಯ ಪರ್ಪಸ್ಗೆ ನೀವು ಒಂದು ಫೋನ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಒಂದು 750 ರೂಪಾಯಿ ಬಜೆಟ್ನಲ್ಲಿ ಈ ಫೋನ್ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ನನಗೆ ಡಿಸೈನ್ ತುಂಬ ಇಷ್ಟ ಆಯಿತು, ಆಯಿತಾ? ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇದನ್ನು ಸಹಿತ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೆ ಮುಂದೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್.